ಸಿಂಹರಾಶಿಯವರ 2023ರ ಮಾರ್ಚ್ ತಿಂಗಳ ಭವಿಷ್ಯ ನೋಡೋದಾದರೆ ಸಿಂಹರಾಶಿಯು ಪುರುಷ ರಾಶಿ ಮತ್ತು ಉರಿಯುತ್ತಿರುವ ರಾಶಿಯಾಗಿದ್ದು ಸೂರ್ಯನ ಒಡೆತನದಲ್ಲಿದೆ ಈ ರಾಶಿಯಡಿಯಲ್ಲಿ ಜನಿಸಿದ ಜನರು ತಮ್ಮ ಕೆಲಸದಲ್ಲಿ ವೇಗವಾಗಿರ್ತಾರೆ ಫಾಸ್ಟ್ ಆಗಿರ್ತಾರೆ ಅವರು ತ್ವರಿತವಾಗಿ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳುತ್ತಾರೆ ಬದ್ಧತೆಯು ಅವರು ಅವುಗಳಲ್ಲಿ ಅನುಸರಿಸುವ ಮತ್ತು ಅದೇ ಪ್ರಕಾರ ಕಾರ್ಯನಿರ್ವಹಿಸುವ ಕೀವರ್ಡ್ ಆಗಿದೆ ಈ ರಾಶಿಯವರು ತಮ್ಮ ಕೆಲಸದಲ್ಲಿ ಹೆಚ್ಚು ಬದ್ಧರಾಗಿರಬೇಕು ಮತ್ತೆ ಅವರ ತತ್ವಗಳ ಪ್ರಕಾರ ಅವರು ವರ್ತಿಸುತ್ತಾರೆ ಪ್ರಮುಖ ಗ್ರಹ ಚಲನೆಗಳು ಉತ್ತಮವಾಗಿಲ್ಲದ ಕಾರಣ ಈ ರಾಶಿಗೆ ಸೇರಿದ ಜನರಿಗೆ ಈ ತಿಂಗಳು ಹೆಚ್ಚು ಅನುಕೂಲಕರವಾಗಿರೋದಿಲ್ಲ ಮಾರ್ಚ್ ತಿಂಗಳ ಮಾಸಿಕ ಜಾತಕ ಶನಿಯು 7ನೇ ಮನೆಯಲ್ಲಿ ಗುರು 8ನೇ ಮನೆಯಲ್ಲಿದೆ ಹಾಗಾಗಿ ಈ ರಾಶಿಗೆ ಸೇರಿದ ಜನರು ಸಂಬಂಧ ವೃತ್ತಿ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಅನುಭವಿಸಬಹುದಾದ ಮಿಶ್ರ ಫಲಿತಾಂಶಗಳು ಕೂಡ ಇರುತ್ತವೆ ಆರೋಗ್ಯ ರಕ್ಷಣೆ ಬಹಳ ಅತ್ಯಗತ್ಯ ಆಗಿರುತ್ತೆ ಪ್ರಮುಖ ಗ್ರಹಗಳಾದ ಶನಿ ಗುರು ಸೂರ್ಯ ಮತ್ತು ಬುಧ ಈ ತಿಂಗಳು ಅನುಕೂಲಕರ ಸ್ಥಿತಿಯಲ್ಲಿ ಇರೋದಿಲ್ಲ ಮತ್ತು ಈ ಕಾರಣದಿಂದಾಗಿ ಈ ರಾಶಿಯವರು ಅಂದ್ರೆ ಸಿಂಹ ರಾಶಿಯವರು ತಮ್ಮ ಕೆಲಸಗಳಲ್ಲಿ ಆತುರಪಡಬಹುದು ಮತ್ತು ತೊಂದರೆಗೆ ಸಿಲುಕಿಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಸಿಂಹ ರಾಶಿಯವರು ಈ ತಿಂಗಳಲ್ಲಿ ಒಂದು ಪರಿವರ್ತನೆಯನ್ನ ಕಂಡುಬರಲಿದೆ ನಿಮ್ಮ ಜೀವನದಲ್ಲಿ ಶನಿಯಿಂದಾಗಿ ಒಂದು ಅದ್ಭುತ ಯೋಗ ಕೂಡ ನಿಮಗೆ ಸಿಗುವ ಸಾಧ್ಯತೆ ಇದೆ ಸಿಂಹ ರಾಶಿಯ ಅಲ್ಲಿ ಜನಿಸಿದವರು ಯಾವುದೇ ಒಂದು ಆಂತರಿಕ ಬೆಂಕಿ ನಿಮ್ಮನ್ನ ಸುಡ್ತಾ ಇದ್ರೆ ಹೊರಗಿನವರಿಗೆ ಹೊರಗಿನ ಪ್ರಪಂಚಕ್ಕೆ ಈ ಬೆಂಕಿ ಕಾಣಿಸೋದಿಲ್ಲ ಇಷ್ಟು ದಿನ ನಿಮ್ಮೊಳಗೆ ಕುದಿತಾ ಇದ್ದಂತಹ ಬೆಂಕಿ ಈ ತಿಂಗಳಲ್ಲಿ ಅಂದರೆ ಈ ಮಾರ್ಚ್ ತಿಂಗಳಲ್ಲಿ ಅದು ಸ್ಫೋಟವಾಗುವ ಸಾಧ್ಯತೆ ಹೆಚ್ಚಾಗಿದೆ ಸಿಂಹ ರಾಶಿಯವರ ಕುಟುಂಬ ಜೀವನ ಮಾರ್ಚ್ನಲ್ಲಿ ಸಂಘರ್ಷದಿಂದ ಕೂಡಿರುತ್ತೆ ದಾಂಪತ್ಯದಲ್ಲಿ ಬಹಳ ಕಿರಿಕಿರಿ ಉಂಟಾಗಲಿದೆ ನಿಮ್ಮ ಮನಸ್ಸು ಅಧರ್ಮದ ಕಡೆಗೆ ವಾಲಲಿದೆ ಅಂದರೆ ಬೇರೆ ಬೇರೆ ಕೆಟ್ಟ ಕೆಲಸಗಳು ಕೆಟ್ಟ ಆಲೋಚನೆಗಳ ಕಡೆಗೆ ನಿಮ್ಮ ಮನಸ್ಸು ವಾಲಲಿದೆ ನೀವು ಬಹಳ ಪ್ರೀತಿಯಿಂದ ನಂಬಿಕೆಯಿಂದ ಇರುವಂತಹ ವ್ಯಕ್ತಿಯಿಂದ ನೀವು ತಿರಸ್ಕಾರಕ್ಕೆ ಒಳಗಾಗುವ ಸಾಧ್ಯತೆ ಈ ತಿಂಗಳಲ್ಲಿದೆ ನಿಮಗೆ ತಿಳಿಯದ ಹಾಗೆ ಶತ್ರುಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಅಂದರೆ ರಹಸ್ಯವಾಗಿ ಗುಪ್ತವಾಗಿ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಶನಿಯ ಯೋಗದಿಂದಾಗಿ ಬಿಸ್ನೆಸ್ ಕೃಷಿ ವ್ಯವಸಾಯ ಉದ್ಯೋಗ ಮತ್ತು ಪಾರ್ಟ್ನರ್ಶಿಪ್ನಲ್ಲಿ ಒಂದು ಅದ್ಭುತವಾಗಿರುತ್ತೆ ಒಳ್ಳೆಯ ಯಶಸ್ಸು ಕೂಡ ನಿಮಗೆ ಸಿಗಲಿದೆ ಆದರೆ ವೈಯಕ್ತಿಕ ಭಾವಾಧಾರಿತ ಫಲಗಳು ಬೇರೆಯವರಲ್ಲಿ ಆಸಕ್ತಿಯನ್ನು ಹೆಚ್ಚಿಸುತ್ತೆ ಅಂದರೆ ಅನ್ಯರಲ್ಲಿ ಹೊರಗಿನವರಲ್ಲಿ ಆಸಕ್ತಿಯನ್ನು ಜಾಸ್ತಿ ಮಾಡುತ್ತೆ ಇದರ ಜೊತೆಗೆ ರಾಹು ಅವಮಾನ ಯೋಗವನ್ನು ನಿರ್ಮಿಸಲಿದ್ದಾನೆ ಈ ಎಲ್ಲ ತಿರಸ್ಕಾರ ಅವಮಾನವನ್ನು ನೀವು ತಡೆದುಕೊಂಡು ಸ್ವಲ್ಪ ದಿನಗಳನ್ನು ಕಳೆದರೆ ಅಂದರೆ ನೆಕ್ಸ್ಟ್ ಮಂತಿಂದ ನಿಮಗೆ ಗುರುಬಲ ಖಂಡಿತ ಬರುತ್ತೆ ಆದರೆ ಆ ಗುರುಬಲ ಬಂದರೂ ಕೂಡ ಅದು ಜಾಸ್ತಿ ದಿವಸ ಏನಿರೋದಿಲ್ಲ ಒಂದು 8ರಿಂದ 9 ದಿನ ಇರಬಹುದೇನೋ ಅಷ್ಟೆ ಹಾಗಾಗಿ ಸಿಂಹರಾಶಿಯಲ್ಲಿ ಜನಿಸಿದ ಪುರುಷರು ನೀವು ಪುರುಷರಾಗಿದ್ದರೆ ನಿಮ್ಮ ಸಂಗಾತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಎದುರಾಗುವ ಸಾಧ್ಯತೆ ಇದೆ ಇನ್ನು ಸಿಂಹರಾಶಿಯಲ್ಲಿ ಜನಿಸಿದ ಸ್ತ್ರೀಯರಾಗಿದ್ದರೆ ನೀವು ನಿಮಗೆ ಶನೀಶ್ವರ ಅನ್ಯ ಕಳತ್ರದ ಕಡೆಗೆ ಪ್ರಚೋದಿಸ್ತಾನೆ ಅಂದರೆ ಅನ್ಯರಲ್ಲಿ ಆಸಕ್ತಿ ಹೆಚ್ಚಾಗುವಂತೆ ಮಾಡ್ತಾನೆ ಆಸಕ್ತಿ ಬೇರೆಯವರಲ್ಲಿ ಹೊರಗಿನವರಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ ನಿಮ್ಮ ದೇಹದಲ್ಲಿ ಆಲಸ್ಯ ಸೋಮಾರಿತನ ಕೂಡ ಉಂಟಾಗಲಿದೆ ಅತಿಯಾದ ಕೆಲಸದಿಂದ ಅಂದರೆ ಸಿಕ್ಕಾಪಟ್ಟೆ ಕೆಲಸದಿಂದಾಗಿ ನಿಮ್ಮ ಮಾನಸಿಕ ಒತ್ತಡ ಜಾಸ್ತಿ ಆಗಲಿದೆ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳೇನಾದರೂ ಇದ್ದರೆ ಆ ವ್ಯಾಜ್ಯಗಳಿಂದ ನಿಮಗೆ ಶುಭ ಸುದ್ದಿ ಕೂಡ ನೀವು ಪಡೆದುಕೊಳ್ತೀರಿ ದಾಂಪತ್ಯದಲ್ಲಿ ದುಃಖ ತುಂಬಿರುತ್ತೆ ದಾಂಪತ್ಯ ಜೀವನ ಅಷ್ಟು ಸುಖಕರವಾಗಿರೋದಿಲ್ಲ ಅವಮಾನವಾಗುವಂಥ ಘಟನೆಗಳು ಕೂಡ ಜರುಗ್ತವೆ ಆಂತರಿಕ ರೋಗಗಳು ಕಾಡುವ ಸಾಧ್ಯತೆ ಇದೆ ಅಂದರೆ ಹೊರಭಾಗದಲ್ಲಿ ರೋಗಗಳು ನಿಮ್ಗೆ ಕಾಣಿಸ್ತಾ ಇದ್ರು ಕೂಡ ಒಳಗಿನ ರೋಗ ದೇಹದ ಒಳಗಿನ ರೋಗಗಳು ನಿಮ್ಮನ್ನು ಹೆಚ್ಚಾಗಿ ಬಾಧಿಸ್ತವೆ ನೀವೇನಾದರೂ ಪ್ರವಾಸದ ಚಿಂತನೆಯಲ್ಲಿದ್ದರೆ ಎಲ್ಲಾದರೂ ಟೂರ್ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಅದನ್ನು ಸ್ವಲ್ಪ ದಿನ ಮುಂದೂಡೋದು ಒಳ್ಳೆಯದು ಅಂತ ಕಾಣಿಸುತ್ತೆ ಯಾಕೆ ಅಂತಂದರೆ ನೀವು ಪ್ರಯಾಣದಿಂದಾಗಿ ಪ್ರಯಾಸ ಪಡುವ ಸಾಧ್ಯತೆನೇ ಜಾಸ್ತಿ ಆಗಿದೆ ಮತ್ತು ಅದರಿಂದ ಈ ಪ್ರಯಾಣದಿಂದಾಗಿ ನೀವು ಹಾನಿಯನ್ನು ಸಂಭವಿಸಬೇಕಾಗತ್ತೆ ನೀವು ಹಾನಿ ಸಂಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ ಸಿಂಹರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ನೀವು ಈ ಹಿಂದೆ ಮಾಡಿರುವಂತಹ ಹೂಡಿಕೆಗಳಿಂದ ಲಾಭವನ್ನು ಕೂಡ ನೀವು ಪಡೆದುಕೊಳ್ತೀರಿ ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಖರ್ಚುಗಳಿಗೆ ಈ ಮಾರ್ಚ್ ತಿಂಗಳಲ್ಲಿ ಧನಯೋಗ ಕೂಡಿ ಬರುತ್ತೆ ಅಂದರೆ
ನೀವೇನಾದರೂ ಆಸ್ಪತ್ರೆಗೆ ಖರ್ಚು ಮಾಡಬೇಕು, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆಸ್ಪತ್ರೆಗಳಿಗೆ ಖರ್ಚು ಮಾಡಬೇಕು, ಔಷಧಗಳಿಗೆ ಖರ್ಚು ಮಾಡಬೇಕು, ಹಣದ ತೊಂದರೆ ಆಗ್ತಾ ಇತ್ತು ಇಷ್ಟು ದಿನ ಅಂತಂದರೆ, ಈಗ ನಿಮಗೆ ಆ ಹಣ ಹೊಂದಿಕೆಯಾಗತ್ತೆ, ಆ ಹಣ ಕೂಡಿ ಬರುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಹಳೆ ರೋಗಗಳು ಏನಾದರೂ ಇದ್ದರೆ, ಮೊದಲಿಂದ ಇದ್ದಂಥ ರೋಗಗಳಿದ್ದರೆ ಅದು ಈ ತಿಂಗಳಲ್ಲಿ ಸುಧಾರಣೆಯಾಗತ್ತೆ, ಅಂದರೆ ಗುಣ ಆಗತ್ತೆ, ವಾಸಿಯಾಗತ್ತೆ. ಮಾರ್ಚ್ ತಿಂಗಳ ಮೊದಲಾರ್ಧದಲ್ಲಿ ಒಪ್ಪಂದಿತ ಕೆಲಸದಲ್ಲಿ ಒಂದು ಅಗ್ರಿಮೆಂಟ್ ಏನಾದರೂ ಮಾಡಿಕೊಂಡಿರ್ತೀರಿ ಅಂಥ ಕೆಲಸಗಳಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಿ. ಇನ್ನು ಸಿಂಹರಾಶಿಯಲ್ಲಿ ಜನಿಸಿದವರಿಗೆ ತಿಂಗಳ ಮಧ್ಯಭಾಗದಲ್ಲಿ ಭೂಮಿಯ ಯೋಗದಿದೆ. ಭೂಮಿಯ ಯೋಗ ಮಧ್ಯಭಾಗ ಅಂತಂದರೆ ನಿಮಗೆ ಒಂದು 12ನೇ ತಾರೀಕಿನಿಂದ ಒಂದು 18ನೇ ತಾರೀಕು ತನಕ ಈ ಮಧ್ಯಭಾಗದಲ್ಲಿ ನಿಮಗೆ ಭೂಮಿಯ ಯೋಗ ಇದೆ. ಅಂದರೆ ನೀವು ಜಾಗ ಖರೀದಿಸುವ ಸಾಧ್ಯತೆ ಕೂಡ ಇದೆ, ಅಥವಾ ನೀವೀಗಾಗಲೇ ಜಾಗ ಖರೀದಿಗೆ ಬಹಳ ಪ್ರಯತ್ನ ಪಡ್ತಾ ಇದ್ದರೆ, ಹಣದ ಅಭಾವ ಉಂಟಾಗಿದ್ದಿದ್ದರೆ ಈ ತಿಂಗಳಲ್ಲಿ ನಿಮಗೆ ಹಣದ ವ್ಯವಸ್ಥೆ ಆಗತ್ತೆ, ಹಣ ಕೂಡಿ ಬರುತ್ತೆ ಜಾಗ ತೆಗೆದುಕೊಳ್ಳೋದಕ್ಕೆ. ಈ ತಿಂಗಳ ದ್ವಿತೀಯಾರ್ಧದಲ್ಲಿ ವಿದ್ಯುತ್ ಉಪಕರಣಗಳ ಖರೀದಿಗೆ ನಿಮಗೆ ಅನುಕೂಲಕರವಾಗಿದೆ. ವಿದ್ಯುತ್ ಉಪಕರಣ ಅಂತಂದರೆ ಟಿವಿನೋ ಮೊಬೈಲೋ ಇನ್ನೊಂದು ಈ ಥರ ವಸ್ತುಗಳನ್ನು ಖರೀದಿ ಮಾಡೋದಕ್ಕೆ ಬಹಳ ಉತ್ತಮವಾದಂತಹ ಸಮಯವಾಗಿದೆ. ಇನ್ನು ಪರಿಹಾರ, ಪ್ರತಿದಿನ ಬೆಳಿಗ್ಗೆ ಎದ್ದು ನೀವು ಸೂರ್ಯನನ್ನು ಆರಾಧಿಸುವುದರಿಂದ, ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದರಿಂದ ನೀವು ನಿಮ್ಮ ಬರುವಂಥ ಕಷ್ಟಗಳನ್ನು ಸ್ವಲ್ಪ ಮಟ್ಟಿಗೆ ದೂರ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ 18 ಕರ್ನಾಟಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು.